ಎಲ್ರಿಗೂ ವೆಲ್ಕಮ್. ಇವತ್ತಿನ ಕಂಟೆಂಟ್ ಏನು ಅಂತ ಆಲ್ರೆಡಿ ನೀವು ಥಂಬ್ನೇಲ್ ನೋಡಿರ್ತೀರ. ಇವತ್ತು ನನಗೆ ಅಮ್ಮ ಅಡುಗೆ ಮಾಡೋದನ್ನ ಹೇಳ್ಕೊಡ್ತಿದ್ದಾರೆ. ತುಂಬ ಸ್ಪೆಷಲ್ ಅಂದರೆ ಅಮ್ಮ ಯಾವಾಗಲೂ ಅಡುಗೆ ಕಲಿ ಅಂತಿರ್ತಾರೆ. ಸೊ ಇವತ್ತು ನಮ್ಮ ಅಮ್ಮನ ಆಸೆಯಂತೆ ಒಂದು ಸಾಂಬಾರು ಮಾಡೋದನ್ನ ಕಲ್ತ್ಕೊತಾ ಇದ್ದೀನಿ. ನಮ್ಮ ಅಮ್ಮಂಗೆ ಫುಲ್ ಖುಷಿಯಾಗಿರುತ್ತೆ. ಆ್ಯಂಡ್ ಆಲ್ಸೋ ಅಡುಗೆ ಕಲಿಯೋದು ಗರ್ಲ್ಸ್ಗೆ ಫುಲ್ ಮ್ಯಾಂಡೇಟ್ರಿ ಇರುತ್ತೆ. ಸೊ ಹಾಗಾಗಿ ಕಲಿಲೇಬೇಕು, ನೋ ಆಪ್ಷನ್. ಸೊ ಹಾಗಾಗಿ ನಾನು ಸ್ವಲ್ಪ ಅಡುಗೆ ಮಾಡೋದನ್ನ ಕಲಿಯೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಇವಾಗ ಕಾಲೇಜ್ ವರ್ಕ್ ಕಮ್ಮಿ ಇರೋದ್ರಿಂದ ಇವಾಗಲೇ ಸ್ವಲ್ಪ ಕಲ್ತ್ಕೊಳ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಇವಾಗ ಸಾಂಬಾರು ಮಾಡೋಕ್ಕೂ ಮುಂಚೆನೇ ಅನ್ನ ಮಾಡ್ಕೊಬಿಡೋದ ಅಂತ ಹೇಳಿ ಅಕ್ಕಿ ತೊಳೆದು ಕ್ಲೀನಾಗಿ ಅದಕ್ಕೆ ಉಪ್ಪು ಹಾಕಿ ಫುಲ್ ಲಿಟ್ನ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಮೂಮೆಂಟ್ ಇದೆಯಲ್ಲ, ನಿಜವಾಗ್ಲೂ ನನ್ನ ಲೈಫಲ್ಲಿ ಫೇವ್ರೆಟ್ ಆ್ಯಂಡ್ ಸ್ಪೆಷಲ್, ತುಂಬ ಪ್ರೀಷಿಯಸ್ ಆ್ಯಂಡ್ ನಾನು ವ್ಯಾಲ್ಯೂ ಮಾಡೋ ಟೈಮ್ ಅಂದರೆ ಅದು ಇದೇ ಆಗಿರುತ್ತೆ. ಬಿಕಾಸ್ ನಾನು ನಮ್ಮಮ್ಮಗೆ ಹೆಲ್ಪ್ ಮಾಡಿಕೊಡ್ತಾ ಅಡುಗೆಗೆ ಬೆಳಗ್ಗೆಯಿಂದ ಸಂಜೆ ತನಕ ಏನೇನಾಯಿತು ಅದೆಲ್ಲ ನಮ್ಮಮ್ಮ ಹತ್ರ ಶೇರ್ ಮಾಡ್ಕೊತಿರ್ತೀನಿ. ಗುಡ್ ಥಿಂಗ್ಸ್, ಬ್ಯಾಡ್ ಥಿಂಗ್ಸ್, ಕಾಲೇಜಲ್ಲಿ ಏನೇನಾಯಿತು, ಯಾರಿಂದ ಅಪ್ರಿಷಿಯೇಷನ್ ಸಿಕ್ತು, ಯಾರು ನನಗೆ ಬೈದ್ರು, ಎಲ್ಲ ಹೇಳ್ಕೊತೀನಿ. ಬಿಕಾಸ್ ಏನೋ ಥರ ರಿಲೀಫ್ ಅನಿಸುತ್ತೆ. ಆ್ಯಂಡ್ ನಾನು ಅಮ್ಮ ಕುತ್ಕೊಂಡು ಏನೋ ಕಷ್ಟ ಸುಖ ಮಾತಾಡ್ತಾರೆ, ಅದು ಈ ಟೈಮಲ್ಲಿ ಮಾತ್ರನೇ ನಮಗೆ ಸಿಗೋದು ಮಾತಾಡೋಕ್ಕೆ. ಸೊ ನಾನು ಅದಕ್ಕೆ ತುಂಬ ವ್ಯಾಲ್ಯೂ ಮಾಡ್ತೀನಿ ಈ ಟೈಮ್ಗೆ. ಆ್ಯಂಡ್ ಮುಂದೆ ಅಪ್ಕಮಿಂಗ್ ನನ್ನ ಮದುವೆಗೆ ಹೋದ್ಮೇಲೆ ಈ ಒಂದು ಟೈಮ್ ಸಿಗಲ್ಲ, ಅದೇ ಬೇಜಾರು. ಸರಿ, ಒಂದು ಸ್ಪೂನ್ ತುಂಬ ತುಂಬ್ಕೋಬೇಕು ಬಿಡು. ಒಂದು ಸ್ಪೂನ್ ಅಷ್ಟೇ ಸಾಕೋದು ಮುರಿ. ನನಗೆ ಕ್ಯಾಶುವಲ್ ಆಗಿ ಅಡುಗೆ ಬರುತ್ತೆ. ಗೋಬಿ ನೂಡಲ್ಸು, ಸಾಂಬಾರು ಎಲ್ಲ ಥರನೂ ಮಾಡ್ತೀನಿ. ಅದು ಯೂಟ್ಯೂಬ್ ನೋಡ್ಕೊಂಡು ಮಾಡ್ತೀನಿ, ಬೇರೆಯವ್ರು ಮಾಡಿರೋದನ್ನ ನೋಡ್ಕೊಂಡು ಮಾಡೋದು. ಬಟ್ ನನಗೆ ನಮ್ಮ ಅಮ್ಮನ ಕೈ ರುಚಿನೇ ಬೇಕು ಅಂತ ಹೇಳಿ ನಮ್ಮಮ್ಮ ಮಾಡೋ ಅಡುಗೆನೇ ಏಳಿಸ್ಕೊಂಡು ಬುಕ್ಕಲ್ಲಿ ಬರೆದಿಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನಿಜ ಖುಷಿ ಕೊಡುತ್ತೆ. ಅದೇ ರೀತಿ ಟೇಸ್ಟ್ ಬರದೇ ಇರ್ಬೋದು, ಬಟ್ ಆದರೆ ನಮ್ಮಮ್ಮನ ಅಡುಗೆ ಮಾಡ್ತಾ ಇದ್ದೀನಿ ಅನ್ನೋ ಖುಷಿ ಅಂತೂ ನನ್ನಲ್ಲಿದೆ. ಅದಕ್ಕೂ ಸಾಸಿವೆ ಕರಿಬೇವು ಸೊಪ್ಪು ಸಣ್ಣ ಮಾಡು. ಇಲ್ಲೇ ಇಲ್ವಾ ಮಸಿಯಾಗಿ ಮಧ್ಯ ಕರ್ಬೇವಿನ ಸೊಪ್ಪು ಸೀರೆ ಇದೆ ನೋಡು, ಬೇಗ ಹಾಕು ಕರ್ಬೇವಿನ ಸೊಪ್ಪು. ಈರುಳ್ಳಿ ರೋಸ್ಟ್ ಮಾಡು. ಬೇಡ ಮಡಗು, ಸಾಕಷ್ಟೇ. ಬೇಡ ಏನೋ ಮಾಡ್ತೀಯ ಮತ್ತೆ ಸಾಕ. ನಿಜ ಏನೋ ಮಾಡಲ್ಲ ಬಿಡು, ನಾನು ಸೀರಿಯಸ್ ಆಗಿ ಮಾಡ್ತಾ ಇದ್ದೀನಿ. ಮಸಿ ಅಂತ ಇದೆಲ್ಲ ತೆಕ್ಕೊಡು. ಗಟ್ಟಿ ಇದ್ದ ಮಸಿ ನೀರು ಹಾಕಿ ನಿನ್ ಸೈಡ್ ಬಾ, ನಾನು ಮಸಿ ಬಿಡು ಸಾಕು ಬೇಯ್ಲಿ.